ಎಲ್ಲಾ ಧರ್ಮದ ಕಲಾ ಪ್ರೇಮಿಗಳಿಗೂ ಕೂಡ ಕೂಡ ಅಕ್ಕ ತಂಗಿಯರಿಗೂ ಅಣ್ಣ ತಮ್ಮಂದಿರಿಗೂ ಮತ್ತೊಮ್ಮೆ ಮಗದೊಮ್ಮೆ ಮೂರನೆಯ ಸಂದಿ ನಮ್ಮ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಸಲ್ಲಿಸುತ್ತಾ ಅದಕ್ಕೆ ದಿವ್ಯ ಜ್ಞಾನಿಗಳಾಗಿರ್ತಕ್ಕಂಥ ಹನ್ನೆರಡನೆಯ ಶತಮಾನದೊಳಗ ಆಗಿ ಹೋಗಿರ್ತಕ್ಕಂಥ ಏನ್ರಿಪ್ಪ ಅದು ಕನ್ನಡದ ಮೊದಲ ಕವಿ ಎತ್ತಿ ಎಣಿಸಿಕೊಂಡಿರ್ತಕ್ಕಂಥ ಯಾರಿಪ್ಪ ಅವರು ಅಕ್ಕ ಮಹಾದೇವಿಯವರು ತಮ್ಮ ವಚನದ ಮುಖಾಂತರದ ಮಾತು ಹೇಳಿದ್ರಲ್ಲ ಅಂತ ಏನ್ ಹೇಳಿದ್ರಿಪ್ಪ ಮಾತು ಏನು ಹೇಳಿದ್ರಪ್ಪ ಅಂತ ಕೇಳಿದ್ರ ಏನು ಹೇಳಿದ್ರು ಸಿದ್ಧ ಎಂಬುದು ಭೀಮನ ಕೊಲ್ಲವಯ್ಯ ಹೌದು ಮನಸ್ಸ ಎಂಬುದು ಪಾತಾಳದ ಗಂಗಯ್ಯ ಗಂಗಯ್ಯ ಸಿದ್ಧ ಎಂಬುದು ಭೀಮನ ಕೊಲ್ಲಯ್ಯ ಮನಸ್ಸ ಎಂಬುದು ಪಾತಾಳದ ಗಂಗಯ್ಯ ಗಂಗಯ್ಯ ಮನಸ್ಸಿನ ಚಳಕ ಯಾವ ಮಾಡುತ್ತಾನ ಅವನಿಗೆ ಒಲಿತಾನ ಮಲ್ಲಯ್ಯ ಹೌದು ಪಶ್ಚಿಮ ಚಕ್ರದೊಳು ವಾಸ ಮಾಡಿ ನಚ್ಚಿಟ್ಟ ಕೆಳೆಯ ಶ್ರೀಚಂದ ಮಲ್ಲಿಕಾರ್ಜುನ ಅಂತ ಹೇಳಿದ್ರು ಹೌದು ಹೌದ್ರಿಪ್ಪ ಇನ್ನೊಂದು ಮಾತು ಏನ್ ಹೇಳ ಪುರಂದರದಾಸರು ಹೇಳಿದ್ರು ಏನತ್ತ ಗುರುವಿನ ಗುಲಾಮನಾಗುವ ತನಕ ದೊರೆಯ ದಂಡ ನರರಿಗೆ ಮುಕ್ತಿ ಮುಕ್ತಿ ನೂರಾರು ಪುರಾಣ ಓದಿದರೇನು ವ್ಯರ್ಥವಾಗುವುದು ಯುಕ್ತಿ ಅಂದ್ರವರು ಹೌದು ಪುರಂದರದಾಸರೇ ಹಿಂಗೆ ಯಾಕೆ ಹೇಳ್ಬೇಕಾಗದಪ್ಪ ಅಂತಂದ್ರ ಯಾಕೆ ಹೇಳ್ಬೇಕಾಗೈತ್ರಿಪ್ಪ ಜಗತ್ತದೊಳಗಡೆ ಎಷ್ಟೇ ಬಲ್ಲವೆಂದ್ರು ಎಷ್ಟೇ ತಿಳಿದವೆಂದ್ರು ಹೌದು ಒಬ್ಬ ಸ್ತೋತ್ರೀಯ ಬ್ರಹ್ಮನಿಷ್ಠ ಗುರುವಿನ ಗುಲಾಮನಾಗದೆ ಇದ್ದಪ್ಪ ಅಂತಂದ್ರ ಇದ್ದಪ್ಪ ಅಂತಂದ್ರ ಈ ಮೂರಾರು ಅಂದ್ರೆ ಮೂರಾರಲ್ಲಿ ಹದಿನೆಂಟು ಪುರಾಣ ಓದಿರ್ತಕ್ಕಂತ ಪಂಡಿತನೇ ಇದ್ರು ಕೂಡ ಹೌದು ನೀನು ಏನು ಮಾಡಿ ಮಾಡಲಂಗ ತಿಳ್ಕೊಂಡು ಹೌದು ಪುರಂದರದಾಸರು ನೀನು ಗುರುವಿನ ಗುಲಾಮ ಆಗದೆ ಇದ್ದರ ಹೌದು ಗುಲಾಮನಾಗುವ ತನಕ ನಿನಗೆಂತೂ ಜೀವನ ಮುಕ್ತಿ ಇಲ್ಲ ಅಂತ ಹೇಳಿದ್ರು ಹೇಳಿದ್ರಿಪ್ಪ ಅವರು ಯಾಕಂತ ಕೇಳಿದ್ರೆ ನಮ್ಮ ಸ್ವರಜೋಡಿ ಕಲಾವಂತರಾಗಿರ್ತಕ್ಕಂತ ಯಾರಿಪ್ಪ ಅವರು ಗುಗದಟ್ಟಿ ಗ್ರಾಮದೊಳಗೆ ಮಾತಾಡ್ಲಿಕ್ಕೆ ಬಂದಿರ್ತಕ್ಕಂತ ಯಾರು ಶಿವಮಾಸ್ತರ್ ಅವರು ಹೌದು ಒಂದು ಮಾತು ಹೇಳಿದ್ರು ಏನಂದ್ರು ಏನಂದ್ರಪ್ಪ ಅಂತ ಕೇಳಿದ್ರ ಪೈಪ್ ಇಡ್ತೀನಿ ಎಲ್ಲಾ ಮಾಸ್ತರ ಮಾತಾಡ ನಿನಗೊಂದು ವಿನಂತಿ ಅದ ಹೌದಾ ಯಾಕಂತ ಕೇಳಿದ್ರ ಯಾರು ಇದ್ದಾಗ ಏನು ಮಾತಾಡ್ಬೇಕು ಸ್ವಲ್ಪ ಇನ್ನು ಕಲ್ಕೋರ್ ಸ್ವಲ್ಪ ನಿಮಗೆ ವಿನಂತಿ ಅದ ಹೌದು ನಾವ್ ಯಾರಿಗೂ ಹಂಗ ಮಾತಾಡವಲ್ಲ ಇನ್ನೊಂದು ಮಾತು ಕೇಳಿದ್ರು ಅವರು ಏನಂದ್ರು ಎಂತ ಸತ್ಸಂಗ ಅದ ಎಂತ ದೊಡ್ಡ ಮೊಟ್ಟ ಮನೆ ಅದ ಜಾನಪದ ಹಾಡ್ತೀರಿ ಅವ ಪಾಂಡೇಶ್ವರ ದೈತನಂತವಂತ ತಳ್ಕೊಂತ ಹೋಗುವ ನೋಡ ಹೆಂಗದ ನಾವು ಹಂಗೆ ಒಪ್ಕೊಂಡ ನೀಡಿಲ್ಲ ಆರ್ ತಿಂಗಳ ಆತನ ಇಲ್ಲ ಅರ್ಥ ಬಂದ್ರ ಆರ್ ತಿಂಗಳ ಅರ್ಥ ಬಂದ್ರ ಆರ್ ತಿಂಗಳ ಒಂದು ಮಾತು ಹೇಳಿದವ ಮನ್ಯಾಗ ಹೋಗಿ ಹೆಣಕ್ಕ ಒಯ್ಕೊಂತಳು ಒಂದು ಮಾತು ಹೇಳಿದಾದ ಇನ್ನೊಂದು ಮಾತು ಏನಂದ್ರಪ್ಪ ಅಂತಂದ್ರ ಏನಂದ್ರು ಆ ಜಮಕಂಡಿ ತಾಲೂಕು ಕುಂಚನೂರು ಒಳಗ ಹೌದು ನೀವು ಜನಪದ ಹಾಡ್ಬೇಡ್ರಿ ಅಂತಾರ ಹೌದು ಕುರುಕುರಿ ಹಾಡು ಹಾಕೋಬೇಡ್ರಿ ಅಂತಾರ ಹೌದು ನೀವು ಎಲ್ಲ ಹಂಗೆ ಮಾಡ್ತೀರಂದ್ರು ಹೌದು ಕರೆ ತಾವೇ ಗುಲಾಲ್ ಹಚ್ಕೊಂಡ್ರಿ ಅವರು ಏ ಅವ್ರ ಸ್ವಂತ ಹಚ್ಕೊಂಡಂಗದಾರ ಇಲ್ಲ ಒಂದು ಮಾತು ಹೇಳಿದಾದ ಹಂಗೆ ಜನಪದ ಹಾಡಿಲ್ಲ ಬಡ ಬುದ್ಧಿ ಹೇಳುವಂತ ಶಕ್ತಿ ಐತಂತ ಅವರಂದ್ರು ಮಾಸ್ತರ್ ಅವರು ಹೌದು ಮತ್ತೆ ನೀವು ಗುಲಾಲ್ ಹಚ್ಕೋಬೇಡ್ರಿ ತಂಗಿ ನಿಮಗೆ ಬುದ್ಧಿ ಹೇಳುವಂತ ಮಾತು ನೀವ್ ಯಾಕೆ ಮಾಡ್ತೀರಿ ಅಲ್ಲ ದೊಡ್ಡವ್ರ ಬುದ್ಧಿ ಹೇಳಿದ್ರೆ ನಡೀತದೆ ದೊಡ್ಡವ್ರಿಂದ ದೊಡ್ಡ ಆಗ್ಬೇಡ ನೀವು ದುಬಲಾ ಗುಲಾಲ್ ನೋಡ್ಕೊಂಡ್ರಿ ಮೊದಲ ಏ ಹಚ್ಬೇಡ್ರಿಪ್ಪ ನಮ್ಗೆ ಹಿಂಗ ಇದ್ರೊಳಗೆ ಆಜ್ಞೆ ಎತ್ತಿ ಬಣ್ಣ ಹಚ್ಚ್ರಿಪ್ಪ ಅಂತ ಹೇಳ್ಬಾರ್ದ ನೀವು ಅಲ್ಲ ನಮಗೇನ್ ಹೇಳಿಲ್ಲ ಅವರು ನಾವ್ ಅಲ್ಲಿ ಹೋಗಿಲ್ಲ ನಾವು ಹೋಗಿಲ್ಲ ಹೇಳಿದವ್ರು ನಮಗೇನ್ ಹೇಳಿಲ್ಲ ಯಾರು ಯಾರು ಹೇಳಿದ್ರೆ ನಮ್ಗೆ ನಾವ್ ಅಲ್ಲಿ ಹೋಗಿರಿ ಇಲ್ಲ ಜನಪದ ಹಾಡ್ಬೇಡ ಅಂತ ನಮ್ಗೆ ಯಾವ್ದೋ ಬಂದು ಹೇಳಿಲ್ಲ ನಾವ್ ಅಲ್ಲಿ ಹೋಗಿಲ್ಲ ನೀವು ಹೋಗಿರಿ ನೀವು ಅದನ್ನ ಹಿಡಿಬೇಕಾಗೈತಲ್ಲ ಯಾಕಂತ ಕೇಳಿದ್ರೆ ನೀವು ಮತ್ತ ನಾಲ್ಕು ಮಂದಿಗೆ ಬುದ್ಧಿ ಹೇಳ್ಬೇಕಾರೆ ಹೌದು ಮತ್ತ ನೀವೇ ಮತ್ತ ಹಚ್ಕೊತ್ತೀರಪ್ಪ ಅಂತಂದ್ರ ಹೌದು ನಮ್ಗೇನಾಗ್ತೈತಿ ಯಾಕಂತ ಕೇಳಿದ್ರೆ ತನ್ನ ಎಡೆಯಾಗ ಏನೋ ಬಿದ್ರೆ ಮಂದಿ ನೆನ ಆರಿಸ್ದಂಗ ಅಕ್ಕದ ಅಲ್ರಿ ಇಂತ ಶಿವಸ್ಥರ ಜಾತ್ರಿ ಒಳಗ ಹಾ ಬೀರ ದೇವ್ರ ಬಂಡರ್ ಹತ್ತಿರಪ್ಪ ಅನ್ನುವಂತ ಶಕ್ತಿ ನಿಮ್ಮಲ್ಲಿಲ್ಲ ಮತ್ತ ನೀವು ದೊಡ್ಡವ್ರ ಇಲ್ಲಿ ಮಠ ಮಾಡಿದ್ರಿ ಗುಲಾಲ್ ಹಚ್ಚುವರಪ್ಪ ಬಂಡಾರ ಹತ್ತಿರತ್ತೆ ನೀ ಏನ ಬೇಕಾಗಿತ್ತು ಚಾಲದಾಟಿ ಹಾಡಲಿಕ್ಕೆ ಹೆಂಗಾಗಿತ್ತು ನೋಡ ಅವ್ರಿಗೆ ಇಲ್ಲ ಚಾಲದ ದಾಟಿಯಾಡೆ ನಾವೇನು ಜನಪದ ಅಸಲಿನ ಜನಪದ ನಾವು ಹೊಟ್ಟೆ ಹಾಡಂಗಿಲ್ಲ ಹೌದು ಖರೆ ನಮ್ಮ ಶಿವನ ಬಹಳ ಮೇಲೆ ಹೋಗ್ತಾನ ಯಾಕೆ ಜನಪದ ಹಾಡಿಲ್ಲ ಅವ್ರು ಹಾಡಿ ಹಾಡಿಲ್ಲ ಅನ್ನೋ ಆಜ್ಞೆ ಮಾಡ ನೋಡುದು ಇಲ್ಲ ಒಂದ್ ಮಾತು ಹೇಳ್ದಾದ ಏನ್ರಿ ಅದು ಯಾಕಂತ ಕೇಳಿದ್ರ ಭವಿಷ್ಯ ಈ ಬಹಳಷ್ಟು ಬೆಳೆದ್ರು ಕೂಡ ಈ ಸತ್ಸಂಗದೊಳಗೆ ನಾ ಏನೇ ಎಂಟು ವರ್ಷದಿಂದ ಏನ ನಾ ಹಾಗೆ ಕಾಲಿಟ್ಟಿನಿ ಇದ್ರೊಳಗ ಹೌದು ನೀವು ವಯಸ್ಸಿನವ್ರ ನಮ್ಗೆ ದೊಡ್ಡವ್ರು ಇರ್ಲಿ ಕರೆ ನಮ್ಮ ವಯಸ್ಸಿನವ್ರು ಇರ್ಬೋದು ಇರ್ಲಿ ಹೌದು ಕರೆ ಸತ್ಸಂಗದೊಳಗೆ ನೀವು ಬಹಳ ದಿನ ಏನಾಗಿಲ್ಲ ಯಾಕಂತ ಕೇಳಿದ್ರ ಒಂದ್ ಮಾತು ಹೇಳ್ದ ಏನ ಶಿವಣ್ಣ ಏನಪ್ಪ ಏನ್ ಹೇಳ್ದಪ್ಪ ಅಂತ ಕೇಳಿದ್ರ ಏನ್ ಹೇಳಿದ್ರು ಹೆಚ್ಚ ದೇವ್ರ ಕ್ರಮ ಮಾಡ್ಬೇಡ್ರಿ ಹೌದು ಭಕ್ತಿ ಸಾಧನೆ ಎಲ್ಲ
ದೇವರ ಬೆಂಡ್ ಹತ್ತಿದ ಅವರು ಮುಕ್ತಿ ಕಂಡಾರು ಗುರುವಿನ ಬೆಂಡ್ ಹತ್ತಿ ಅವರು ಮುಕ್ತಿ ಕಂಡಾರು ಇಲ್ಲ ಸಂಡಾಳ ಗೌಡ ಹೇಳಿದಂಗ ಹೇಳಿದ್ರ ಅದೆಲ್ಲ ಹೌದು ಬೇರೆ ಒಂದು ಮಾತು ಹೇಳಿದ ಕಾರ್ಕಲ್ ಜಂಗೀರ್ ಸಾಹೇಬರು ಎಂತ ದೊಡ್ಡ ದೊಡ್ಡ ಕಲಾವಂತರದಾರಲ್ಲ ಅವರಿಗೆ ಖರ್ಜಿಗೆ ಪ್ರಕಾಶನ್ನ ಇಂಥವ್ರು ಬಹಳಷ್ಟು ಮಂದಿ ಸಂಘಟ ನಾವು ಮಾತಾಡಿ ಇಂಥ ವಿಷಯಗಳನ್ನ ಚರಣ ತಪ್ಪು ಬೇರೆ ವಿಷಯ ಮಾತಾಡಕ್ ಬರಲ್ಲ ತಿಳ್ಕೊಂಡು ಯಾರೋ ನನಗೆ ಎನ್ನಕ ಮಟ್ಟ ಅಂದಿಲ್ಲ ಹೌದಿಲ್ಲ ಓದ್ಕೊಂಡಾರ ಮತ್ತ ನಮ್ಮ ಶಿವಮಾಸ್ತರವ್ರ ಹೇಳಕತ್ತಾರಪ್ಪ ಅಂತಂದ್ರೆ ಬಹಳ ಓದ್ಕೊಂಡವ್ರದಾರ ತಿಳ್ಕೊರಿ ತಿಳ್ಕೊಂಡವ್ರದಾರ ಯಾಕಂದ್ರೆ ನಮಗಿಂತ ಸಣ್ಣವ್ರದಾರಪ್ಪ ಅಂತಂದ್ರೆ ನಮಗ್ ಬುದ್ಧಿ ಹೇಳದವ್ರ ಜೋಡಿ ಜಗಳ ಬೀಳವ್ರಲ್ಲ ನಾವು ಜಗಳ ಮಾಡಿ ವಾಟ್ಸಪ್ ಫೇಸ್ಬುಕ್ ನ್ಯಾಗ ಬಿಟ್ಟು ಹವಾ ಮಾಡ್ಕೊಳ್ಳೋರು ನಮಗಲ್ಲ ಅದ ನಮಗ್ ಕೊಳಿಮಿನೂ ಬಿದ್ದಿಲ್ಲ ಬಿದ್ದಿಲ್ಲ ಅದ ಯಾರು ಮಾಡ್ತಾರ ಎಲ್ಲಾ ಜಗತ್ತಿಗೆ ಗುರ್ತಾರೆ ಹೌದು ನೀವು ಬುದ್ಧಿ ಹೇಳಿಕರೆ ಹ್ಯಾಂಗ್ ಹೇಳಿರ್ಬೇಕು ಹೆಂಗ್ ಹೇಳಬೇಕ್ರಿಪ್ಪ ಒಂದು ಉತ್ತರ ಹೇಳದಕ್ಕಂದ ನಮ್ಮ ಶಿವಣ್ಣ ಏನಂದ್ರು ಪ್ರಶ್ನೆ ಕೇಳಿರಿ ಎಂತ ಕೇಳಿದಂತಕ್ಕಂತ ಮಾತು ಹೇಳಿದ್ರು ಅವ್ರು ಕೇಳಿದಕ್ಕಂತ ಪ್ರಶ್ನೆಗೆ ನಾವು ಉತ್ತರ ಕೊಟ್ಟಿದ್ದಕ್ಕ ಎರಡು ಸಲ ಉತ್ತರ ಹೇಳಿರಿ ಅಂತಕ್ಕಂತ ಮಾತು ಹೇಳಿದ್ರು ಹೌದು ಅಲ್ಲನ್ನ ಎಷ್ಟು ಬರೆಯರ ಹೇಳಿ ನನ್ನ ಸಜ್ಜನೊಳಗೆ ಹೇಳಿನಿ ಆ ಉತ್ತರ ಏನಾರ ತಪ್ಪದೇನು ನಿನ್ನೆ ಪ್ರಶ್ನೆ ಉತ್ತರ ಕರೆಕ್ಟ್ ನಾ ಪ್ರೂಫ್ ಸಮೇತ ಕೊಟ್ಟೇನಿ ನೀ ಸುಮ್ಮನೆ ಇನ್ನ ನಾ ಮಾಡಿದ ಪ್ರಶ್ನೆ ಅಂತ ಸನಿ ಸಹಿತ ಆಗಿಲ್ಲ ಮತ್ ಏನು ಕೂಡಿಲ್ಲ ಅಂದ್ರೆ ಮತ್ತೆ ನೀ ಇಷ್ಟ ಮಾತಾಡ್ತೀಪ್ಪ ಅಂತಂದ್ರೆ ನೇರವಾಗಿ ಉತ್ತರ ಕೊಟ್ಟೇನಿ ನಾ ಯಾಕೆ ಹೆದರ್ಬೇಕು ಯಾಕಂತ ಕೇಳಿದ್ರೆ ನಾವು ಮಾಡಿ ತೋರಿಸೋರಲ್ಲ ನಿಮ್ಗೆ ಇಟ್ಟು ಕೊಡ್ತಾ ನಾನೇ ದೊಡ್ಡ ಶಾಲೆ ಹಾಕ್ತೀನಿ ನೀವು ನಾವು ಹಂಗ ಅನ್ನೋರಲ್ಲ ಹೌದು ಹೌದು ಇದ ಮಂದಿ ಸಭಾ ಸಂಸ್ಕೃತಿ ಇಲ್ಲ ಯಾಕಂತ ಕೇಳಿದ್ರ ನಾಲ್ಕು ಮಂದಿ ಉಡಾಗ ಹುಡುಗರು ಚಿರ್ಲು ಕೊಪ್ಪು ಬೀರು ನೋಡಿ ಕ್ಯಾಕಿ ಹೊಡೆದ್ರು ನಾ ಏನ ದೊಡ್ಡ ಬಾಳ ಶಾಲೆ ಆಗಂಗಿಲ್ಲ ಆಗಂಗಿಲ್ಲ ಒಬ್ಬ ದಿವ್ಯ ಜ್ಞಾನಿಗಳ ತಮ್ಮ ನೀ ಮಾತಾಡಿರ್ತಕ್ಕಂತ ಮಾತು ಕರೆಕ್ಟ್ ಅದ ಹೌದ್ ನೀ ಬರೆದಿರ್ತಕ್ಕಂತ ಸಾಹಿತ್ಯ ಒಳ್ಳೇದಾದ ಹೌದು ನೀ ನುಡಿತಕ್ಕಂತ ನಡೆ ನುಡಿ ಸುದ್ದ ಅಂದ್ರೆ ನನಗಷ್ಟೇ ಸಾಕು ಹೌದು ಯಾಕಂದ್ರೆ ಒಂದು ನನಗೊಂದ ಮಾತು ಕೇಳ್ಯಾರ ಏನಂತ ನಾ ಆರಾಮನಿದ್ದರು ಗುರು ಕಾಯುವನು ತಿಳ್ಕೊಂಡು ಲೋಕದ ರೂಢಿ ಅದ ಹೌದು ಯಾಂಗ ಅದು ಎಲ್ಲಿಂದ ಬಂತಕ್ಕಂಥದ್ದ ನಾ ಹೇಳ್ತೀನಿ ಕರೆ ನಮ್ಮ ಸರಜೋಡಿ ಕಲಾವಂತರು ಹೇಳ್ತಾರೆ ಯಾಕಂತ ಕೇಳಿದ್ರೆ ಮಾತಿನೊಳಗೆ ಬಹಳ ಶಾಲ್ಯಾರ ಅದಾರ ಹೌದು ಹರ ಮುನಿದರು ಗುರುಕಾಯಿ ಅನ್ನೋ ತಿಳ್ಕೊಂಡು ಎಲ್ಲಿಂದ ಬಂತಪ್ಪ ಅಂತ ಕೇಳಿದ್ರ ಹೌದು ರಾಮಾಯಣದೊಳಗೆ ಶ್ರೀರಾಮ ಹೌದು ಶ್ರೀರಾಮ ಸೀತಾಮಾತೆಯನ್ನ ರಾವಣಾಸುರ ಒಯ್ದಂತ ಸಂದರ್ಭದೊಳಗೆ ಹೌದ್ರಿ ರಾಮನ ಭಕ್ತ ಹನುಮಂತ ರಾಮನ ಭಕ್ತ ಹನುಮಂತ ಹೌದು ಆ ಸೀತಾ ಮಾತೆಯನ್ನ ತರಬೇಕಾದ್ರೆ ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟದ ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಿರ್ತಕ್ಕಂತ ಶ್ರೀರಾಮನ ಬಲಗೈ ಬಂತ ಹನುಮಂತ ಅವನ ಮೈಯೊಳಗಿರ್ತಕ್ಕಂತ ರೋಮ ರೋಮಗಳೆಲ್ಲ ರಾಮ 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 ಅಂತ ನುಡಿತಿದ್ದು ಅಂತ ಹನುಮಂತ ಏನ್ ಮಾಡಿದಪ್ಪ ಅಂತಂದ್ರ ಏನ್ ಮಾಡಿದ ಸಮುದ್ರಕ್ಕೆ ಸೇತುವೆ ಕಟ್ಟು ಆ ಶ್ರೀರಾಮನ ಸತಿಯನ್ನ ಆಗಿರ್ತಕ್ಕಂತ ಸೀತಾ ಮಾತೆಯನ್ನ ರಾವಣನಿಂದ ಬಿಡಿಸಿಕೊಂಡು ಬರಲಿಕ್ಕೆ ಅನುಕೂಲತೆಯನ್ನ ಮಾಡಿಕೊಟ್ಟು ಶ್ರೀರಾಮನ ಸತಿಪತಿಗಳನ್ನ ಕೂರಿಸಿದ ಹೌದು ನಿನಗೆ ಎಲ್ಲರಿಗೂ ಕೂಡ ಒಂದೊಂದು ಗುರುತು ಕೊಟ್ಟಿದೆ ಶ್ರೀರಾಮಚಂದ್ರ ಹೌದು ಅವಾಗ ಹನುಮಂತನಿಗೆ ಕೇಳ್ತಾನ ನಿನಗ ಏನ್ ಬೇಕು ಕೇಳಂದಾಗ ಚಂದ್ರಹಾರವನ್ನ ಕೊಡ್ತಾರ ಹನುಮಂತನಿಗೆ ಚಂದ್ರಹಾರವನ್ನು ಕೊಡಕ್ ಹೋದಾಗ ಹನುಮಂತ ಹೇಳ್ತಾನ ನನಗಿದೇನು ಸಿರಿ ಬ್ಯಾಡ ಸಂಪತ್ ಬ್ಯಾಡ ದಣ್ಣೆ ಬ್ಯಾಡ ದೌಲತ್ ಬ್ಯಾಡ ನನಗ ಮನಃಶಾಂತಿ ಬೇಕಂತಕ್ಕಂತ ಮಾತು ಹೇಳ್ದ ಕೇಳಿದ್ರ ಅವಾಗ ಏನ್ ಮಾಡಿದಪ್ಪ ಅಂತ ಕೇಳಿದ್ರ ಹೌದು ಹನುಮಂತ ನನಗೆ ಮನಃಶಾಂತಿ ಬೇಕಂದಾಗ ಹೌದು ಹನುಮಂತ ಮನಃಶಾಂತಿ ಬೇಕಂದ್ರೆ ನನ್ನಿಂದ ಆಗಲ್ಲ ವಶಿಷ್ಠರನ್ನ ಹೋಗಿ ಕೇಳಂದ ಹೌದು ಆ ವಶಿಷ್ಠರು ಹೇಳ್ತಾರ ತಪಸ್ಸನ್ನ ಮಾಡು ನಿನಗೆ ಮನಃಶಾಂತಿ ಸಿಗ್ತದಂತಕ್ಕಂತ ಮಾತು ಹೇಳ್ದ ಸಿಗ್ತದ ಅಂತ ಹೇಳಿ ಅವಾಗಂತ ವೀರಭದ್ರ ನನ್ನ ಕುರಿತು ತಪಸ್ಸನ್ನೇ ಮಾಡಿದಾಗ ವೀರಭದ್ರ ಹನುಮಂತನಿಗೆ ಲಿಂಗ ದೀಕ್ಷೆಯನ್ನು ಕೊಟ್ಟ ಹೌದು ಲಿಂಗ ದೀಕ್ಷೆಯನ್ನು ಕೊಟ್ಟು ಒಂದು ನಿಯಮವನ್ನು ಹೇಳ್ದ ಏನಂತ ನಿನಗೆ ಅಂತ ಪ್ರಸಂಗ ಬಂದರೂ ಕೂಡ ಹೌದು ಪ್ರತಿನಿತ್ಯ ಸ್ನಾನವನ್ನು ಮಾಡಿ ನಿಯಮ ನಿತ್ಯದಿಂದ ಲಿಂಗ ಪೂಜೆಯನ್ನು ಮಾಡಬೇಕು ಅಂತಕ್ಕಂತ ನೇಮ ಹೇಳ್ತ ಅದೇ ಪ್ರಕಾರ ನಡೆದುಕೊಂಡು ಹೊರಟಿದ್ದ ಹೌದು ಮುಂದೇನಾಯ್ತಪ್ಪ ಅಂತ ಕೇಳಿದ್ರ ಲಿಂಗ ದೀಕ್ಷೆಯಲ್ಲಿ ಎಷ್ಟು ಟೈಮ್ ಪೂಜೆ ಮಾಡಬೇಕಂತ ಮೂರು ಹೊತ್ತು ಪೂಜೆ ಮಾಡಬೇಕಂತ ತಿಳ್ಕೊಂಡು ಹೇಳಿದಾಗ ಅಲ್ಲಿ ಮುಂದೇನಾಯ್ತಪ್ಪ ಅಂತ ಕೇಳಿದ್ರ ಏನಾಯ್ತು ಆ ಪ್ರತಿನಿತ್ಯ ಅದೇ ಪ್ರಕಾರ ನಡ್ಕೊತ ಬಂದಿತ್ತು ಮುಂದೆ ಏನಾಯ್ತು
ಏನಾಯ್ತಪ್ಪ ಅಂತಂದ್ರೆ ಏನಾಯ್ತಿಕ ಆ ಪರಮಾತ್ಮ ಮತ್ತು ಪಾರ್ವತಿ ಆ ಏನ್ ಮಾಡಿದ್ರಪ್ಪ ಅಂತ ಹೇಳಿದ್ರೆ ಏನ್ ಮಾಡಿದ್ರಪ್ಪ ಆ ಹನುಮಂತ ಮಾಡ್ತಕ್ಕಂತ ಭಕ್ತಿಯನ್ನ ನೋಡ್ಬೇಕಂತ ತಿಳ್ಕೊಂಡು ಆ ಶ್ರೀ ಪಾರ್ವತಿ ದೇವಿಗೆ ಆದಾಗ ಅಲ್ಲಿ ಏನಾಯ್ತಪ್ಪ ಅಂತಂದ್ರೆ ಇಬ್ಬರು ಕೂಡಿ ಭೂಲೋಕಕ್ಕೆ ಬಂದಾಗ ಅದು ಅವನ ಭಕ್ತಿಯನ್ನು ನೋಡಿದ್ರೆ ನೀನು ಪೂಜೆ ಮಾಡಕ್ಕೆ ತನ್ನ ಹೊಳ್ಳಿ ಕೈಲಾಸಕ್ಕೆ ಹೋಗ್ಬೇಕು ಹೊತ್ತುಕೊಂಡು ನಡೆಯತಕ್ಕಂತ ಮಾತು ಹೇಳಿದಾಗ ಹೊತ್ತುಕೊಂಡು ನಡೀತಿದ್ದ ಹನುಮಂತ ಅವಾಗಲ್ಲಿ ಏನಾಯ್ತಪ್ಪ ಅಂತ ಕೇಳಿದ್ರೆ ಏನಾಯ್ತು ಸರ್ ಆ ಹನುಮಂತನಿಗೆ ಲಿಂಗ ಪೂಜೆ ಮಾಡ್ತಕ್ಕಂತ ಟೈಮ್ ಆಯ್ತು ನೀವು ಜನ ತಲೆಗೀರಿ ನನ್ನ ನೇಮ ನಿಷ್ಠೆ ನನಗ ಮೊದಲಾದ ನನ್ನ ಗುರುವಿನ ನಾಮ ನನಗ ಮೊದಲಾದ ನನ್ನ ಗುರು ನನಗ ಮುಖ್ಯ ತಿಳ್ಕೊಂಡು ಹೇಳಿದಾಗ ನಿನ್ನ ಗುರುವಾಗಿರ್ತಕ್ಕಂತ ಹುಟ್ಟಿಸಿದವರು ನಾವದೀವಿ ನಿನ್ನ ಗುರುವಿನ ತಂದೆ ನಾನದೇನೆ ತಾಯಿ ನಾವದೇವಿ ಕರೆ ಬರಿ ನಮಕ್ಕಿಂತ ಹೆಚ್ಚಿನವಲ್ಲ ನಾವು ನೀನು ನಡಿ ಮೊದಲಂದಾಗ ನನಗ ನೀವು ಹೆಚ್ಚಿನವರಲ್ಲ ನನ್ನ ಗುರುನೇ ಹೆಚ್ಚಂತ ತಿಳ್ಕೊಂಡು ತಲೆಗಿಡಿಸಿದಾಗ ಅವ ಸ್ನಾನ ಮಾಡಲಿಕ್ಕಿದ್ದ ಅವನ ಲಿಂಗವನ್ನ ಮಾಯಿ ಮಾಡಿಬಿಟ್ಟ ಪರಮಾತ್ಮ ಹೌದು ಅವಾಗ ಹನುಮಂತ ಮತ್ತ ವೀರಭದ್ರ ನನ್ನ ಕುರಿತು ತಪಸ್ಸು ಮಾಡಿದಾಗ ನೀ ಏನು ಎಲ್ಲರ ಮೇಲೆ ಶಿಷ್ಯೋತ್ತಮ ನಿನ್ನ ಲಿಂಗವನ್ನು ತಂದು ಕೊಡೋದು ನನಗೆ ಗುತ್ತಿಗೆ ಅಂತಕ್ಕಂತ ಮಾತು ವೀರಭದ್ರ ಹೇಳಿದಾಗ ಅವಾಗ ಲಿಂಗ ಹುಡುಕ್ಲಿಕ್ಕಂತದ ಅದು ಆ ಲಿಂಗ ಹುಡುಕುವಂತ ಸಂದರ್ಭದಲ್ಲಿ ಪರಮಾತ್ಮನ ಹತ್ತಿಕ್ಕಾದಂತಕ್ಕಂತ ಗುರುತಾಯ್ತು ಅದು ತನ್ನ ಉರಿ ನೇತ್ರವನ್ನ ಬಿಟ್ಟು ವೀರಭದ್ರ ಉಗ್ರ ರೂಪ ತಾಳಿದಾಗ ಅದು ಇಡೀ ಭೂಮಂಡಲನೆ ಅಲ್ಲೋಲ ಕಲ್ಲೋಲವಾಗ್ಲಿಕ್ಕಂತು ಅವಾಗ ಪಾರ್ವತ ದೇವಿ ಅಂತಾಳ ಏನು ಹೇಗೆ ಮಾಡಿದಪ್ಪ ಅಂತಂದ್ರೆ ಇಡೀ ಜಗತ್ತ ಸುಟ್ಟು ಹೋಗ್ತದ ಅದು ಅವನು ಲಿಂಗ ಕೊಟ್ಟು ಬಿಡುವಂತಕ್ಕಂತ ಮಾತು ಅವಾಗ ಆ ಪರಮಾತ್ಮ ವೀರಭದ್ರಗ ಲಿಂಗ ಕೊಟ್ಟ ಹೌದು ಲಿಂಗ ಕೊಟ್ಟರೆ ಈಗ ಅದು ನಮ್ಗೆ ಈಶ್ವರವ ಅಂದಾಗ ನನ್ನ ಗುರು ಹೇಳಿದ್ರೆ ನಾ ಹೋಗ್ತೀನಿ ಇಲ್ಲ ಇಲ್ಲಾಂದ್ರೆ ಬರಲ್ಲ ತಿಳ್ಕೊಂಡು ಮಾತು ಹೇಳಿದಾಗ ಹೌದು ಅವಾಗ ಗುರು ಹೇಳಿದ ಮುಂದೆ ಏನಾಯ್ತಪ್ಪ ಅಂತಂದ್ರೆ ಏನಾಯ್ತು ಮುನಿದಿರು ಗುರು ಕಾಯ್ತನಂತಕ್ಕಂಥದ್ದು.